ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ನೇರಳಿ ಗ್ರಾಮದ ಶಾಲಾ ಕೊಠಡಿಗಳ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಶ್ರೀ ರಮೇಶ್ ಕತ್ತಿ ಅವರು ಎಲ್ಲಿಯವರೆಗೂ ನಮ್ಮ ದೇಶದ ಜನರಲ್ಲಿ ಸಮಯ ಪ್ರಜ್ಞೆ ಬರೋದಿಲ್ಲವೋ ಅಲ್ಲಿಯವರೆಗೂ ಸಾರ್ವಜನಿಕವಾಗಿ ಸುಧಾರಣೆ ಕುಂಠಿತವಾಗುತ್ತದೆ ಎಂದು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ ಹೇಳಿದರು ಸಮಯ ಪ್ರಜ್ಞೆ ಎಲ್ಲಿಯವರೆಗೆ ನಮ್ಮ ದೇಶದ ಜನರಲ್ಲಿ ಸಮಯ ಪ್ರಜ್ಞೆ ಅನ್ನೋದು ಎಲ್ಲಿಯವರೆಗೆ ಬರೋದಿಲ್ಲೋ ಅಲ್ಲಿಯವರೆಗೆ ಒಂದು ಮನೆ ಸುಧಾರಣೆ ಆಗೋದಿಲ್ಲ ಒಂದು ಓಣಿ ಸುಧಾರಣೆ ಆಗೋದಿಲ್ಲ ಒಂದು ಊರು ಸುಧಾರಣೆ ಆಗೋದಿಲ್ಲ ಒಂದು ಶಾಲೆ ಸುಧಾರಣೆ ಆಗೋದಿಲ್ಲ ಸಮಯ ಪ್ರಜ್ಞೆ ಬಹಳ ಮಹತ್ವವಾಗಿತ್ತು ಆ ನಿಟ್ಟಿನಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರೇ ಉಪಾಧ್ಯಕ್ಷರು ಸನ್ಮಾನಿತ ಎಲ್ಲಾ ಸದಸ್ಯರನ್ನು ವಿನಂತಿ ಮಾಡ್ಕೊಳ್ತೀನಿ ಕೇವಲ ಚುನಾವಣೆ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ನಾನು ಆಗ್ತಾನೋ ನೀನು ಆಗ್ತಾನೋ ಮೆಂಬರ್ ಆಗ್ತಾನೋ ಅದನ್ನ ಆಗ್ತಾನೋ ಅನ್ನೋದಕ್ಕಿಂತ ಶಾಲೆಯ ಸರ್ವೋತ್ತಮವಾಗಿರತಕ್ಕಂತ ಏಳಿಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಇರತಕ್ಕಂತ ಅನುದಾನಗಳನ್ನು ಬಡದಾಡಿ ಬಡದಾಡಿ ತರೋದ ಮುಖಾಂತರ ಈ ಊರಲ್ಲಿರತಕ್ಕಂತ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಜೀವನವನ್ನ ಸುವರ್ಣಾಕ್ಷರಗಳಿಂದ ಬರಲುವಂತ ಕೆಲಸವನ್ನ ಎಸ್ಡಿಎಂಸಿ ಅಧ್ಯಕ್ಷರು ಉಪಾಧ್ಯಕ್ಷರು ಸಾಮಾನ್ಯ ಎಲ್ಲಾ ಸದಸ್ಯರು ಮಾಡುವಂತದ್ದಾಗಬೇಕು ಹುಕ್ಕೇರಿ ತಾಲೂಕಿನ ನೇರಳಿ ಗ್ರಾಮದಲ್ಲಿ ಹೊಸದಾಗಿ ನಿರ್ಮಿಸಿದ ಸುಮಾರು 22 ಲಕ್ಷ ರೂಪಾಯಿ ಅನುದಾನದ ಅಡಿಯಲ್ಲಿ ಎರಡು ಶಾಲಾ ಕೊಠಡಿಗಳನ್ನು ಉದ್ಘಾಟಿಸಿದರು ಭಾರತ ಸರ್ಕಾರ 2009 ರಲ್ಲಿ 6 ವರ್ಷದಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ಸಾಕ್ಷರತೆಯ ಭಾರತವನ್ನು ನಿರ್ಮಾಣ ಮಾಡುವ ಗುರಿ ಹೊಂದಿದೆ ಹೀಗಾಗಿ ರೈಟ್ ಟು ಎಜುಕೇಶನ್ ಆಕ್ಟ್ ಅನ್ನು ಸರ್ಕಾರ ಜಾರಿಗೆ ತಂದಿದೆ ಪಾಲಕರು ಕೂಡ ಶಿಕ್ಷಣಕ್ಕೆ ಹೆಚ್ಚಿನ ಸಹಾಯ ಸವಲತ್ತನ್ನು ಕೊಡುವುದರ ಮೂಲಕ ಸರ್ಕಾರದ ಯೋಜನೆಯಲ್ಲಿ ಕೈ ಜೋಡಿಸಬೇಕಿದೆ ಅಂತ ರಮೇಶ್ ಕತ್ತಿ ಹೇಳಿದರು ಭಾರತ ಸರ್ಕಾರ ರೈಟ್ ಟು ಎಜುಕೇಶನ್ ಆಕ್ಟ್ ಅನ್ನು 2011 ರಲ್ಲಿ 6 ವರ್ಷದಿಂದ 14 ವರ್ಷದ ಹುಡುಗರಿಗೆ ಉಚಿತವಾಗಿರತಕ್ಕಂತ ಶಿಕ್ಷಣ ಕೊಡುವ ಮುಖಾಂತರ ಸಾಕ್ಷರತಾ ಭಾರತವನ್ನು ನಿರ್ಮಾಣ ಮಾಡುವಂತ ದೃಷ್ಟಿಯಲ್ಲಿ ರೈಟ್ ಎಜುಕೇಶನ್ ಆಕ್ಟ್ ಅನ್ನು ಜಾರಿಗೆ ತಂದಂತ ಸಂದರ್ಭದಲ್ಲಿ ಪಾಲಕರು ತಮ್ಮದೇ ಆಗಿರತಕ್ಕಂತ ಸಹಾಯ ಸಹಕಾರವನ್ನು ಮಾಡುವ ಮುಖಾಂತರ ಭಾರತ ದೇಶ ಇವತ್ತು ಸಾಕ್ಷರತಾ ದೇಶವಾಗಿ ಬೆಳಿಬೇಕಾದ್ರೆ ಸರ್ಕಾರ ತಂದಿರತಕ್ಕಂತ ಯೋಜನೆಯಲ್ಲಿ ನಾವು ಸಹಿತ ಪಾಲಕರು ನಾವು ಪಾಲ್ಗೊಳ್ಳಬೇಕು ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾರೆ ಸಂದರ್ಭದಲ್ಲಿ ಶಾಲೆಯ ಎಸ್ಟಿಎಂಸಿ ಅಧ್ಯಕ್ಷ ಗಂಗಾರಾಮ ಹುಕ್ಕೇರಿ ಉಪಾಧ್ಯಕ್ಷೆ ಭಾರತಿ ಉತ್ತುರೆ ಮುಖ್ಯೋಪಾಧ್ಯಾಯ ಮೊಹಮ್ಮದ್ ರಫೀಕ್ ಯಾದವಾಡೆ ಶಾಲೆಯ ಮುಖ್ಯೋಪಾಧ್ಯಾಯ ಸುರೇಶ್ ಭಜಂತ್ರಿ ಕ್ಷೇತ್ರ ಸಂಪನ್ಮೂಲಾಧಿಕಾರಿ ಎಸ್ಟಿ ನಾಯಕ ಸಿಆರ್ಪಿ ಅನಿಲ ಮಾಳಗೆ ಮಾಧ್ಯಮಿಕ ಶಾಲೆಯ ಮುಖ್ಯ ಶಿಕ್ಷಕ ಎಎಸ್ ಪದ್ಮಣ್ಣನವರ ಪಿಕೆಪಿಎಸ್ ಅಧ್ಯಕ್ಷ ಈಶ್ವರ್ ಖೋತಾ ಸರ್ಜಾರಾವ ಖೋತಾ ಮಂಜು ಮಾಳಕೇರಿ ಇಂದಿರಾ ಗದಗೆಣ್ಣವರ್ ಮಂಜು ಮಾಳಕರಿ ಇಂದಿರಾ ಗದೆಗಿಣ್ಣವರ ಬಸಗೌಡ ಪಾಟೀಲ ಶಕೀಲ ಭಾಗವಾನ ಶಿವಾನಂದ ಶೆಂಡೂರೆ ಅಮರ ಪಥಾಟೆ ವಿನಾಯಕ ಸಂಕೇಶ್ವರಿ ಸೌರಭ ಪಾಟೀಲ ಸೇರಿದಂತೆ ಶಾಲೆಯ ಶಿಕ್ಷಕರು ಸಿಬ್ಬಂದಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ರಜನಿಕಾಂತ ಯಾದವಾಡಿ ಕನ್ನಡ ಟಿವಿ ಬೆಳಗಾವಿ